ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚಾನೆಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋ ಮುಂಚಿತವಾಗಿ ಒಂದಿಷ್ಟು ವಿಷಯಗಳನ್ನ ಹೇಳಲು ಬಯಸ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದ್ರೆ, ನಮ್ಮ ಚಾನಲಿಂದ ಯಾರ್ಯಾರಿಗೆ ಹೆಲ್ಪ್ ಆಗ್ತಾಯಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದು ರೈತರ ಚಾನಲ್. ಮುಂದಿನ ದಿನದಲ್ಲಿ ಇನ್ನೂ ರೈತರಿಗೆ ಜಾಗೃತಿ ಮೂಡಿಸುವ ಕೆಲಸಗಳು ಈ ಚಾನಲಿಂದ ಆಗ್ತಾ ಇರುತ್ತೆ. ಟ್ರ್ಯಾಕ್ಟರ್ ಬಗ್ಗೆ ಆಗಲಿ, ಬೆಳೆಗಳ ಬಗ್ಗೆ ಆಗಲಿ, ರೈತರ ಚಾನಲ್ ಅಂತಲೇ ತಿಳ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ ಅಂದರೆ ಇವತ್ತು ಈವ್ನಿಂಗ್ ಅನ್ನೋಗಳ 3000 ವ್ಯೂಸ್ ಆಗಿರಬೇಕು. ಆ ಥರ ಫುಲ್ ಗ್ರ್ಯಾಂಡಾಗಿ ಎಲ್ಲರೂ ನೋಡಿ. ಯಾವುದೇ ಕೆಲಸ ಮಾಡ್ತಾಯಿದ್ರು ಆ ಕೆಲಸಕ್ಕೆ ಸ್ವಲ್ಪ 3 ನಿಮಿಷ ವಿರಾಮ ಇಟ್ಟು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತು ಫುಲ್ ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಗೆ. ಓಕೆ ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ ಬಗ್ಗೆ ಹೇಳೋಣ. ಟ್ರ್ಯಾಕ್ಟರ್ ಭಾರಿ ಗುಡ್ ಕಂಡೀಷನಲ್ಲಿದೆ, ಒಳ್ಳೆ ಆಫರ್ ಬೆಲೆಯಲ್ಲೂ ಕೂಡ ಇದೆ. ನೋಡ್ತಾ ಇರಿ ಇದರ ಬಗ್ಗೆ ಡೀಟೇಲ್. ಗಾಡಿ ಮಾಡಲ್ ನೋಡೋದಾದ್ರೆ ಫ್ರೆಂಡ್ಸ್, ಇದು 2022 ಮಾಡಲ್ಲು. ಒಳ್ಳೆ ಗುಡ್ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಈ ಗಾಡಿ ಬಂದುಬಿಟ್ಟು ಒಳ್ಳೆ ಗುಡ್ ಕಂಡೀಷನಲ್ಲಿದೆ ಫ್ರೆಂಡ್ಸ್. ಇದು ನೀವು ಅನ್ಕೋಬೋದು ಏನಾದರೂ ಗಾಡಿಯಲ್ಲಿ ಪ್ರಾಬ್ಲಮ್ ಇದೆ ಅದಕ್ಕೆ ಕೊಡ್ತಾ ಇದ್ದಾರೆ ಅಂತ. ನೋ, ಅಂಥದ್ದೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಹೊಸ ಗಾಡಿ ಇದು. ಬ್ಯಾಂಕಿಗೆ ಕಂತು ಯಾರು ತುಂಬೋಕ್ಕಾಗೋಲ್ಲ ಅಂಥವ್ರು ಎಳ್ಕೊಂಡು ಹೋದ ಗಾಡಿ ಫ್ರೆಂಡ್ಸ್. ಇದು ಬ್ಯಾಂಕಿನ ಥ್ರೂ ಇಂದ ಕೊಡುವಂಥ ಗಾಡಿ ಇದು. ಯಾವುದೇ ಗಾಡಿಯಲ್ಲಿ ಪ್ರಾಬ್ಲಮ್ ಇಲ್ಲ ಸ್ವಲ್ಪ ಕೂಡ. ಯಂಗ್ ಶೋರೂಮ್ ಗುಡ್ ಕಂಡೀಷನಲ್ಲಿದೆ. ಕಂಡೀಷನ್ ವಾರಂಟಿ ಗ್ಯಾರಂಟಿ ಎಲ್ಲ ಕಂಪ್ನಿನೂ ಕೊಡುತ್ತೆ ನಿಮಗೆ. ಏನು ಸ್ವರಾಜ್ ಕಂಪ್ನಿ ಏನು ವಾರಂಟಿ ಇರುತ್ತಲ್ಲ ಅದೇ ವಾರಂಟಿಯಲ್ಲಿ ಗಾಡಿ ಸಿಗುತ್ತೆ. ಇನ್ನು ಅದೇ ರೀತಿಯಾಗಿ ಇದು ರನ್ನಿಂಗ್ ಎಷ್ಟು ತಾಸು ಓಡಿದೆಪ್ಪ ಅಂದರೆ 571 ತಾಸು ಮಾತ್ರ ಇದೆ ಟ್ರ್ಯಾಕ್ಟರ್ ಓಡಿದೆ. ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಡಾಕ್ಯುಮೆಂಟ್ ನೋಡೋದಾದರೆ ಇನ್ಶೂರೆನ್ಸ್ ಆಗಲಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಆಗಲಿ ಎಲ್ಲವೂ ಕೂಡ ಆಲ್ ಓಕೆ ಇದಾವೆ ಅಂತ ಹೇಳ್ತಿದ್ದಾರೆ ಮಾಲಕರು. ಅದೇ ರೀತಿಯಾಗಿ ಇದರ ಅಡ್ರೆಸ್ ನೋಡೋದಾದರೆ ಇದರ ಪ್ರಾಪರ್ ಬಿಜಾಪುರ ಫ್ರೆಂಡ್ಸ್. ಇದರ ಲೊಕೇಶನ್ ಬಂದುಬಿಟ್ಟು ಬಿಜಾಪುರದಲ್ಲಿ ಈ ಗಾಡಿ ಸಿಗುತ್ತೆ ನಿಮಗೆ. ಅಲ್ಲಿಗೆ ಹೋದರೆ ಈ ಗಾಡಿ ಸಿಗುತ್ತೆ. ನೀವು ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ನಂಬರ್ ಇರುತ್ತೆ ಟೈಟಲಲ್ಲಿ. ಓನರ್ ಅಂತ ಬರೆದುಬಿಟ್ಟು ಒಂದು ಫೋನಿನ ಚಿತ್ರ ಇರುತ್ತೆ. ಆ ಫೋನಿನ ಚಿತ್ರ ಮುಂದೆ ಇರೋ ನಂಬರೇ ಓನರ್ ನಂಬರ್ ಆಗಿರುತ್ತೆ. ನಿಮಗೆ ಓನರ್ ನಂಬರ್ ಸಿಗಲಿಲ್ಲ ಅಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಂಗೆ ವಾಟ್ಸಪ್ಪಿಗೆ ಸೆಂಡ್ ಮಾಡಿದರೆ ಯಾವ ಗಾಡಿದು ನಂಬರ್ ಬೇಕಂದರೆ ಆ ನಂಬರ್ ನಾವು ನಿಮ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತೀನಿ. ನನ್ನ ನಂಬರ್ 64 ನಂಬರ್ ಲಾಸ್ಟ್ ಹೋಗುತ್ತೆ. ಆ ನಂಬರ್ಗೆ ಸೆಂಡ್ ಮಾಡ್ಬೋದು. ಇನ್ನು ಓನರ್ ನೋಡೋದಾದರೆ ಗಾಡಿ ಫಸ್ಟ್ ಓನರ್ ಗಾಡಿ ಫ್ರೆಂಡ್ಸ್ ಇದೆ. ನೀವು ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಇನ್ನು ಅದೇ ರೀತಿಯಾಗಿ ಇದು ಸ್ವರಾಜ್ 742 XT ಮಾಡಲ್ ಫ್ರೆಂಡ್ಸ್ ಇದೆ. ಇದು HP ಎಷ್ಟು ಬರುತ್ತಪ್ಪ ಅಂದರೆ 45 HP ಗಾಡಿ ಬರುತ್ತೆ. HP ಬಂದುಬಿಟ್ಟು. ಇನ್ನು ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡಲೇಬೇಡಿ ಫ್ರೆಂಡ್ಸ್. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ದು 64 ನಂಬರ್ ಲಾಸ್ಟ್ ಸ್ಕ್ರೀನಲ್ಲಿ ಶೋ ಆಗುತ್ತೆ. ಆ ನಂಬರಿಗೆ ಸೆಂಡ್ ಮಾಡಿದರೆ ನೀವು ಕುಂತಲ್ಲಿ ನಿಮ್ಮ ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡಬಹುದು. ಇದರಿಂದ ನೀವು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭಾಂಶ ದೊರೆಯುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಅದೇ ರೀತಿಯಾಗಿ ಟ್ರ್ಯಾಕ್ಟರ್ ಬೆಲೆಗೆ ಹೋಗ್ಬಿಡೋಣ. ಬಂಪರ್ ಆಫರ್ ಬೆಲೆಯಲ್ಲಿದೆ ನೋಡ್ಬೋದು. 2022 ಮಾಡಲ್ ಟ್ರ್ಯಾಕ್ಟರ್ 571 ತಾಸಿದು ಓಡಿದ ಮಾತ್ರ ಟ್ರ್ಯಾಕ್ಟರ್ ಮಾತ್ರ ಬೆಲೆಯಲ್ಲಿ ಕೊಡ್ತಾಯಿದ್ದಾರೆ. 6,25,000 ಮಾತ್ರ ಬೆಲೆಯಲ್ಲಿ ಕೊಡ್ತಾಯಿದ್ದಾರೆ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. ಅಲ್ಲಿ ಹೋಗಿ ವ್ಯವಹಾರ ಮಾಡಿ. ಓಕೆ ಫ್ರೆಂಡ್ಸ್, ಇಂಥ ವಿಡಿಯೋಗಾಗಿ ನಮ್ಮ ಚಾನಲ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ, ಬಾಯ್.